हाय हलो नमस्कार फ्रेंड सम्राट अकाडमी के स्वागत नान काव्य इवत्तिन तरगतिनल्ली आरु मत्तु एंटने तरगतियल्लिरुवंतह दक्षिण भारत राजमनेतनगळ बग्गे तिळ्कोळ्ळोण अदरल्ली इवत्तु शातवाहनरु गंगरु मत्तु कदंबर बग्गे तिळ्कोळ्ळोण दक्षिण भारत राजमनेतनगळु विंध्य पर्वतगळु उत्तर मत्तु दक्षिण भारतवन्न प्रत्येकिसुत्तवे विंध्य पर्वतद दक्षिण भागदिंद कन्याकुमारियवरेगिन प्रदेशवन्न दक्षिण भारत अथवा दक्कन प्रांत्य एंदु करेयलागिदे शातवाहनरु गंगरु चालुक्यरु राष्ट्रकूटरु होयसलरु पल्लवरु कदंबरु ई प्रदेशवन्न आळिदवरल्लि प्रमुखरु शातवाहनरु ಕ್ರಿಸ್ತಪೂರ್ವ 230 ರಿಂದ ಕ್ರಿಸ್ತ ಶಕ 220 ಅಲ್ಲಿ ಕ್ರಿಸ್ತಪೂರ್ವ ಅಂತ ಆಗಿದೆ ಕ್ಷಮೆ ಇರಲಿ ಶಾತವಾಹನ ವಂಶವು ದಕ್ಕನ್ನಲ್ಲಿ ಸ್ಥಾಪನೆಗೊಂಡ ಮೊದಲ ರಾಜವಂಶ ಕ್ರಿಸ್ತಪೂರ್ವ 220 ರ ವೇಳೆಗೆ ಸಿಮುಕ ಸ್ವತಂತ್ರವಾಗಿ ಶ್ರೀಕಾಕುಲಂ ಅನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡನು ನಂತರ ಶಾತವಾಹನರು ಮಹಾರಾಷ್ಟ್ರದ ಪೈಠಾಣ ಅಥವಾ ಪ್ರತಿಷ್ಠಾನವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡರು ಇವರಲ್ಲಿ ಶ್ರೇಷ್ಠನಾದಂತಹ ದೊರೆ ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ ಈ ವಂಶದ ಪ್ರಮುಖ ದೊರೆ ಶಕ ಯವನ ಪಹಲವ ಎಂಬ ವಿದೇಶಿ ರಾಜಮನೆತನಗಳನ್ನು ಸೋಲಿಸಿದನು ಶಕರ ನಹಪಾಣನ ನಾಣ್ಯಗಳ ಮೇಲೆ ತನ್ನ ಹೆಸರನ್ನು ಮರುಮುದ್ರಿಸಿದನು ಇವನಿಂದ ಶಾಲಿವಾಹನ ಶಕೆಯು ಪ್ರಾರಂಭಗೊಂಡಿತೆಂದು ನಂಬಲಾಗಿದೆ ಕೊಂಕಣ ಬೀರಾರ್ ಸೌರಾಷ್ಟ್ರ ಮಾಳವಗಳಲ್ಲದೆ ಅನೇಕ ಹೊಸ ಪ್ರದೇಶಗಳನ್ನು ತನ್ನ ರಾಜ್ಯಕ್ಕೆ ಸೇರಿಸಿಕೊಂಡನು ಇವನು ತ್ರಿ ಸಮುದ್ರತೋಯ ಪೀತವಾಹನ ಅಂದರೆ ಮೂರು ಸಮುದ್ರಗಳ ನೀರು ಕುಡಿದಿರುವಂತಹ ಕುದುರೆಗಳನ್ನು ವಾಹನವಾಗಿ ಉಳ್ಳವನು ಶಾತವಾಹನ ಕುಲಯಶ ಪ್ರತಿಷ್ಠಾಪನಾಕಾರ ಎಂಬ ಬಿರುದುಗಳು ಇವನಿಗಿದ್ವು ಯಜ್ಞಶ್ರೀ ಶಾತಕರ್ಣಿ ಈ ವಂಶದ ಕೊನೆಯ ಅರಸ ಅವನ ಕಾಲದಲ್ಲಿ ಶಕ ಶತ್ರಪರ ನಿರಂತರ ದಾಳಿಯಿಂದಾಗಿ ಸಾಮ್ರಾಜ್ಯ ಪತನಗೊಳ್ಳುತ್ತೆ ಇವರ ರಾಜಕೀಯ ಇತಿಹಾಸವನ್ನು ನೋಡೋದಾದರೆ ರಾಜ ರಾಜ್ಯದ ಸರ್ವೋಚ್ಚ ಅಧಿಕಾರಿ ರಾಜ್ಯವನ್ನು ಜನಪದ ಎಂಬ ಜಿಲ್ಲೆಗಳಾಗಿ ವಿಭಾಗಿಸಿ ಅವುಗಳಿಗೆ ಅಧಿಕಾರಿಗಳನ್ನು ನೇಮಿಸಲಾಗಿತ್ತು ಸಮಾಜದಲ್ಲಿ ಯಾವುದೇ ರೀತಿಯ ವರ್ಣಭೇದವಿರಲಿಲ್ಲ ಸ್ತ್ರೀಯರು ಸಹ ಉನ್ನತ ಅಧಿಕಾರ ಸ್ಥಾನಮಾನಗಳನ್ನು ಹೊಂದಿದ್ರು ವಿದೇಶಿ ವ್ಯಾಪಾರಕ್ಕೂ ಪ್ರೋತ್ಸಾಹ ನೀಡಿದ್ದರಲ್ಲದೆ ನಾಸಿಕ್ ಕಲ್ಯಾಣ್ ಬ್ರೋಚ್ ಭಟ್ಕಳ ಇವರ ವ್ಯಾಪಾರ ಕೇಂದ್ರಗಳಾಗಿದ್ದವು ಧರ್ಮ ವೈದಿಕ ಧರ್ಮವನ್ನು ಪಾಲಿಸುತ್ತಿದ್ದರು ಶಿವಮೊಗ್ಗದ ತಾಳಗುಂದದ ಪ್ರಣವೇಶ್ವರನು ಶಾತವಾಹನರಿಂದ ಪೂಜಿಸಲ್ಪಟ್ಟವನೆಂದು ಶಾಸನದಿಂದ ತಿಳಿದು ಬರುತ್ತದೆ ನಾಸಿಕ್ ಕಾರ್ಲೆ ಕನ್ಹೇರಿ ಅಮರಾವತಿ ಮೊದಲಾದ ಸ್ಥಳಗಳಲ್ಲಿ ಬೌದ್ಧ ಧಾರ್ಮಿಕ ಕೇಂದ್ರಗಳನ್ನು ನಿರ್ಮಾಣ ಮಾಡಿಸಿದರು ಅವರ ಕಾಲದಲ್ಲಿ ಸೂರ್ಯ ವಿಷ್ಣು ಗಣೇಶ ಮೊದಲಾದ ದೇವರ ಆರಾಧನೆಗಳು ಸಹ ರೂಢಿಯಲ್ಲಿ ಇದ್ದವು ಇವರ ಸಾಹಿತ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರದ ಕೊಡುಗೆಗಳನ್ನು ನೋಡೋದಾದರೆ ಪ್ರಾಕೃತ ಭಾಷೆ ಇವರ ಆಡಳಿತ ಭಾಷೆಯಾಗಿತ್ತು ಅವರ ಶಾಸನಗಳು ಪ್ರಾಕೃತ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿದೆ ಹಾಲರಾಜನು ಗಾಥಾ ಸಪ್ತಸತಿ ಕೃತಿಯನ್ನು ಪ್ರಾಕೃತ ಭಾಷೆಯಲ್ಲಿ ಬರೆದನು ಗುಣಾಢ್ಯನು ವಡ್ಡಕಥಾ ಮತ್ತು ಸರ್ವವರ್ಮನು ಕಾತಂತ್ರ ವ್ಯಾಕರಣವನ್ನು ಬರೆದರು ಶಿಕ್ಷಣಕ್ಕಾಗಿ ಅಗ್ರಹಾರಗಳು ಸ್ಥಾಪನೆಗೊಂಡವು ಅವುಗಳಲ್ಲಿ ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಸ್ಥಾನಕುಂದೂರು ಪ್ರಮುಖ ಶಿಕ್ಷಣ ಕೇಂದ್ರವಾಗಿತ್ತು ವಾಸ್ತುಶಿಲ್ಪ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ಇವರ ಕಾಲದಲ್ಲಿ ರಚನೆಗೊಂಡವು ಕಾರ್ಲೆಯಲ್ಲಿ ಚೈತ್ಯಾಲಯವನ್ನು ಬನವಾಸಿಯ ಶ್ರೀಮಂತ ವರ್ಧಕ ಭೂತಪಾಲ ನಿರ್ಮಿಸಿದನು ಆಂಧ್ರ ಪ್ರದೇಶದ ಅಮರಾವತಿಯಲ್ಲಿನ ಅಮೃತ ಶಿಲೆಯ ಸ್ತೂಪವು ಇವರ ಕಲಾತ್ಮಕತೆಗೆ ಒಂದು ಉದಾಹರಣೆಯಾಗಿದೆ ನಂತರದಲ್ಲಿ ಬರುವಂಥವರು ಕದಂಬರು ಕ್ರಿಸ್ತಶಕ 325 ಕ್ರಿಸ್ತಶಕ 540 ಕನ್ನಡದ ಮೊದಲ ರಾಜಮನೆತನ ಇವರ ರಾಜಧಾನಿ ಬನವಾಸಿ ಈಗಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ ಮಯೂರವರ್ಮ ಈ ಸಂತತಿಯ ಸ್ಥಾಪಕ ಈ ಮನೆತನದ ಲಾಂಛನ ಸಿಂಹ ಮಯೂರವರ್ಮ ಬ್ರಾಹ್ಮಣನಾದ ಮಯೂರವರ್ಮನು ವಿದ್ಯಾಭ್ಯಾಸಕ್ಕಾಗಿ ಕಂಚಿಗೆ ಹೋಗಿದ್ದಾಗ ಕಾಂಚಿಯ ಪಲ್ಲವರ ಅಶ್ವಸೇನಾಧಿಕಾರಿಯಿಂದ ಅವಮಾನಿತನಾಗ್ತಾನೆ ಅವಮಾನವನ್ನು ಸಹಿಸದ ಮಯೂರ ಶರ್ಮ ತನ್ನ ಬ್ರಾಹ್ಮಣತ್ವವನ್ನು ತೊರೆದು ಕ್ಷತ್ರಿಯ ಮಯೂರವರ್ಮನಾಗಿ ಅವರ ಮೇಲೆ ಯುದ್ಧ ಮಾಡ್ತಾನೆ ನಂತರದಲ್ಲಿ ಅದನ್ನು ವಶಪಡಿಸ್ಕೊಳ್ತಾನೆ ಇವನು ಚಿತ್ರದುರ್ಗದ ಚಂದ್ರವಳ್ಳಿಯ ಸಮೀಪ ಕೆರೆಯೊಂದನ್ನು ದುರಸ್ತಿ ಮಾಡಿಸಿದ ಅಂದರೆ ಹೂಳೆತ್ತುವಂತಹ ಕಾರ್ಯವನ್ನು ಮಾಡಿಸಿದ ಅನ್ನುವಂಥದ್ದು ಚಂದ್ರವಳ್ಳಿ ಶಾಸನದಿಂದ ನಮಗೆ ಗೊತ್ತಾಗುತ್ತೆ ಮಯೂರವರ್ಮನ ನಂತರ ಕಾಕುಸ್ತವರ್ಮ ಪ್ರಸಿದ್ಧನಾದಂತಹ ದೊರೆ ಹಲ್ಮಿಡಿ ಶಾಸನ ಇವನ ಕಾಲದ್ದೇ ಆಗಿದೆ ಇದನ್ನು ನಾವು ನಮ್ಮ ಕನ್ನಡದ ಮೊದಲ ಶಾಸನ ಅಂತ ಹೇಳಿ ಗುರುತಿಸ್ತೀವಿ ಕದಂಬರ ಕೊಡುಗೆಗಳು
ಧರ್ಮದ ವಿಷಯಕ್ಕೆ ಬರೋದಾದರೆ ವೈದಿಕ ಧರ್ಮ ಅನುಯಾಯಿಗಳಾಗಿದ್ದರೂ ಸಹ ಬೌದ್ಧ ಮತ್ತು ಜೈನ ಧರ್ಮಗಳಿಗೆ ಪ್ರೋತ್ಸಾಹವನ್ನು ನೀಡಿದರು. ಬೌದ್ಧ ಧರ್ಮವು ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು ಇವರ ಕಾಲದಲ್ಲಿ. ಇದು ಎರಡು ಪ್ರಮುಖ ಕೇಂದ್ರಗಳಾದಂತಹ ಅಜಂತಾ ಮತ್ತು ಬನವಾಸಿಯನ್ನು ಒಳಗೊಂಡಿತ್ತು. ಸಾಹಿತ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರಕ್ಕೆ ಇವರ ಕೊಡುಗೆಗಳನ್ನು ನೋಡೋದಾದರೆ, ಇವರ ಕಾಲದಲ್ಲಿ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳು ಪ್ರಚಲಿತದಲ್ಲಿದ್ದವು. ಕದಂಬರು ಹೆಚ್ಚಿನ ಶಾಸನಗಳು ಸಂಸ್ಕೃತದಲ್ಲಿದ್ದಾವೆ. ಕನ್ನಡ ಜನಭಾಷೆಯಾಗಿ ಸಾಹಿತ್ಯ ಭಾಷೆಯಾಗಿ ರೂಪುಗೊಂಡಿತ್ತು. ಅಗ್ರಹಾರ ಮತ್ತು ಘಟಿಕಾ ಸ್ಥಾನಗಳು ಶಿಕ್ಷಣ ಕೇಂದ್ರಗಳಾಗಿದ್ದವು. ತಾಳಗುಂದ ಇವರ ಕಾಲದ ಅಗ್ರಹಾರವಾದರೆ ಕಾಂಚಿ ಘಟಿಕ ಸ್ಥಾನವಾಗಿತ್ತು. ಇನ್ನು ವಾಸ್ತುಶಿಲ್ಪವನ್ನು ನೋಡೋದಾದರೆ, ಹಲಸಿಯ ಜೈನ ಬಸದಿ, ಕಾದರೋಳಿಯ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿದೆ ಇದು, ಶಂಕರ ದೇವ ಮಂದಿರ, ಬನವಾಸಿಯ ಮಧುಕೇಶ್ವರ ದೇವಾಲಯ ಮುಂತಾದವು ಇವರ ಕಾಲದ ವಾಸ್ತುಶಿಲ್ಪಗಳಾಗಿದ್ದಾವೆ. ಇನ್ನು ಗಂಗರ ಬಗ್ಗೆ ನೋಡೋದಾದರೆ, ಕ್ರಿಸ್ತಶಕ 350 ಕ್ರಿಸ್ತಶಕ 1004 ಕದಂಬರು ವಾಯುವ್ಯ ಕರ್ನಾಟಕದಲ್ಲಿ ಆಳುತ್ತಿರುವಂತಹ ಸಮಯದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಏಳಿಗೆಗೆ ಬಂದವರು ಗಂಗರು. ಇವರ ಸಂಸ್ಥಾಪಕರು ತಮ್ಮನ್ನು ಇಕ್ಷ್ವಾಕು ಮನೆ ವಂಶದವರು ಅಂತ ಹೇಳಿಕೊಂಡಿದ್ದಾರೆ. ಕೊಂಗಣಿ ವರ್ಮ ಈ ಮನೆತನದ ಸ್ಥಾಪಕ. ಮದಗಜ ಇವರ ರಾಜಲಾಂಛನ. ಕೋಲಾರ, ಕುವಲಾಳಪುರ ಮತ್ತು ತಲಕಾಡು, ತಲವನಪುರಗಳು ಇವರ ರಾಜಧಾನಿಯಾಗಿದ್ದವು. ದುರ್ವಿನೀತ ಇವರು ಈ ವಂಶದ ಪ್ರಸಿದ್ಧನಾದಂತಹ ದೊರೆ. ಇವರ ತಾಯಿ ಜ್ಯೇಷ್ಠಾದೇವಿ ಪುನ್ನಾಟ ಮನೆತನಕ್ಕೆ ಸೇರಿದವಳು. ಆ ಮನೆತನದಲ್ಲಿ ಗಂಡು ಸಂತಾನವಿಲ್ಲದ ಕಾರಣ ಪುನ್ನಾಟ ರಾಜ್ಯಕ್ಕೂ ದುರ್ವಿನೀತ ವಾರಸದಾರನಾಗ್ತಾನೆ. ಶತ್ರುಗಳನ್ನು ಮಣಿಸಿ ತನ್ನ ರಾಜ್ಯವನ್ನು ವಿಸ್ತರಿಸ್ಕೊಳ್ತಾನೆ. ನೀರಾವರಿಗಾಗಿ ಸಾಗರದಂತಹ ಅನೇಕ ಕೆರೆಗಳನ್ನು ಇವನು ಕಟ್ಟಿಸ್ತಾನೆ. ಕನ್ನಡ ಮತ್ತು ಸಂಸ್ಕೃತ ವಿದ್ವಾಂಸನಾಗಿದ್ದ ಇವನು ಸಂಸ್ಕೃತ ಕವಿ ಭಾರವಿಯ ಕಿರಾತಾರ್ಜುನೀಯ ಕೃತಿ ಸರ್ಗಕ್ಕೆ ಭಾಷ್ಯ ಅಂದರೆ ವಿಮರ್ಶೆಯನ್ನು ಬರೀತಾನೆ. ಕನ್ನಡದ ಪ್ರಮುಖ ಗದ್ಯ ಬರಹಗಾರರಲ್ಲಿ ದುರ್ವಿನೀತನೂ ಒಬ್ಬನೆಂದು ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯ ಹೇಳ್ತಾನೆ. ನಮಗೆ ಉಪಲಬ್ಧವಿರುವಂತಹ ಕೃತಿ, ಮೊದಲ ಉಪಲಬ್ಧ ಕೃತಿ ಕವಿರಾಜ ಮಾರ್ಗ. ದುರ್ವಿನೀತನ ನಂತರ ಬಂದ ಶ್ರೀಪುರುಷ, ರಾಚಮಲ್ಲ ಪ್ರಮುಖರು. ಶ್ರೀಪುರುಷ ಕೂಡ ಅನೇಕ ಕೆರೆಗಳನ್ನು ನಿರ್ಮಾಣ ಮಾಡಿಸಿದನು. ಅವುಗಳಲ್ಲಿ ಪ್ರಸಿದ್ಧವಾದುದು ಕುಣಿಗಲ್ ಕೆರೆ. ಶ್ರೀಪುರುಷನ ನಂತರ ಬಂದವನು ರಾಚಮಲ್ಲ. ಅವನ ಪ್ರಧಾನಿ ಚಾವುಂಡರಾಯನು ವಿಶ್ವ ಪ್ರಸಿದ್ಧ ಗೊಮ್ಮಟೇಶ್ವರ ಮೂರ್ತಿಯನ್ನು ಶ್ರವಣಬೆಳಗೊಳದಲ್ಲಿ ನಿರ್ಮಾಣ ಮಾಡಿಸ್ತಾನೆ. ಇನ್ನು ಧರ್ಮದ ವಿಷಯಕ್ಕೆ ಬರೋದಾದರೆ, ಗಂಗ ಅರಸರು ಜೈನ ಮತ್ತು ವೈದಿಕ ಧರ್ಮಗಳೆರಡಕ್ಕೂ ಪ್ರೋತ್ಸಾಹವನ್ನು ನೀಡಿದರು. ಕೆಲವು ಅರಸರು ವೈಷ್ಣವ ಮತವನ್ನು ಅವಲಂಬಿಸಿದರು. ಗಂಗರ ರಾಜ್ಯದಲ್ಲಿ ಬೌದ್ಧ, ಕಾಳಾಮುಖ ಮತ್ತು ಲೋಕಾಯುತ ಪಂಥಗಳು ಇದ್ದವು. ಇನ್ನು ಸಾಹಿತ್ಯದ ವಿಷಯಕ್ಕೆ ಬರೋದಾದರೆ, ಇಮ್ಮಡಿ ಮಾಧವನು ದತ್ತಕ ಸೂತ್ರಕ್ಕೆ ಟಿಪ್ಪಣಿಯನ್ನು ಬರೀತಾನೆ. ಧುರ್ವಿನೀತನು ಶಬ್ದಾವತಾರ ಸಂಸ್ಕೃತ ಕೃತಿಯನ್ನು ರಚಿಸಿದನಲ್ಲದೆ ಗುಣಾಢ್ಯನ ವಡ್ಡಕತೆಯನ್ನು ಸಂಸ್ಕೃತಕ್ಕೆ ಅನುವಾದ ಮಾಡಿದನು. ಶ್ರೀಪುರುಷನು ಗಜಶಾಸ್ತ್ರವನ್ನು, ಎರಡನೇ ಶಿವಮಾಧವನು ಗಜಾಷ್ಟಕ ಕನ್ನಡ ಕೃತಿಯನ್ನು ರಚಿಸಿದನು. ಕವಿ ಹೇಮಸೇನನು ರಾಘವ ಪಾಂಡವೀಯವನ್ನು, ವಾದೀಭಸಿಂಹನು ಗದ್ಯ ಚಿಂತಾಮಣಿ ಮತ್ತು ಶಾಸ್ತ್ರ ಚೂಡಾಮಣಿಯನ್ನು, ನೇಮಿಚಂದ್ರನು ದ್ರವ್ಯಸಾರ ಸಂಗ್ರಹವನ್ನು, ಚಾವುಂಡರಾಯನು ಚಾವುಂಡರಾಯ ಪುರಾಣವನ್ನು ರಚಿಸಿದರು. ಇದಿಷ್ಟು ಶಾತವಾಹನರು, ಗಂಗರು ಮತ್ತು ಕದಂಬರ ಬಗ್ಗೆ ಇರುವಂತಹ ಮಾಹಿತಿಗಳು ಕರ್ನಾಟಕ ಸ್ಟೇಟ್ ಸಿಲೆಬಸ್ ಬುಕ್ಸ್ನಲ್ಲಿ. ಧನ್ಯವಾದಗಳು ಫ್ರೆಂಡ್ಸ್. ಕೀಪ್ ವಾಚಿಂಗ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.